ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ದಿನ್ನೆ ಸಮೀಪದಲ್ಲಿರುವ ಕನಗರದಲ್ಲಿ ಒಳಚರಂಡಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಕಾಂಗ್ರೆಸ್ ಮುಖಂಡ ಹಾಗೂ ಬಮುಲ್ ಮಾಜಿ ಅಧ್ಯಕ್ಷ ಆರ್ಕೆ ರಮೇಶ್ ರವರು. ಇನ್ನು ಇದೇ ಸಂದರ್ಭದಲ್ಲಿ ಹೆನ್ನಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮುನಿರತ್ನ ಮುನಿರಾಜು, ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಆರ್ಕೆ ಕೇಶವರೆಡ್ಡಿ, ಪಂಚಾಯಿತಿ ಸದಸ್ಯರಾದ ಕಿರಣ್ ಕುಮಾರ್, ರಾಮಸ್ವಾಮಿ, ಶಿವರಾಜ್, ಕನಗರ ಕ್ಷೇಮಾಭಿವೃದ್ಧಿ ಸಂಘದ ಚಿನ್ನಸ್ವಾಮಿ, ಜಗದೀಶ್ ರೆಡ್ಡಿ, ಲೋಕಿ, ಸಂಜಯ್, ವೆಂಕಟೇಶ್, ಕರಿಗೌಡ, ಸುರೇಶ್ ಮತ್ತು ಸ್ಥಳೀಯರು ಭಾಗವಹಿಸಿದರು. ಕಾಚನಾಯಕನಹಳ್ಳಿ ಗ್ರಾಮದ ಕನಗರ ಖಾಸಗಿ ಸಂಸ್ಥೆಯ ವತಿಯ ಕಡೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನಮ್ಮ ಸದಸ್ಯರು ಅಸೋಸಿಯೇಷನ್ಸ್ ವತಿಯಿಂದ ಪೂಜೆ ಕಾರ್ಯಕ್ರಮವನ್ನು ಲೋಕೇಶ್ ಹಾಗೂ ಸಂಜಯ್, ಜಗದೀಶ್ ರೆಡ್ಡಿ ಅವರು ಚಿನ್ನಸ್ವಾಮಿ ಅವರ ಕಡೆಯಿಂದ ಈ ಪೂಜೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದೇವೆ. ಹಾಗೂ ಎಲ್ಲ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇವತ್ತಿನ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಪಂಚಾಯತಿ ವತಿಯಿಂದ ಹಾಗೂ ಕನಗರ ಅಸೋಸಿಯೇಷನ್ ಕಡೆಯಿಂದ ಈ ಕಾರ್ಯಕ್ರಮ ಸ್ಯಾನಿಟರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ತುಂಬ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಅದೇ ರೀತಿ ಕಾಮಗಾರಿ ಕೂಡ ತುಂಬ ಯಶಸ್ವಿಯಾಗಿ ನಡೀಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಸಹಕಾರ ಕೊಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಹೆನ್ನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯಾರಂಡಳ್ಳಿ ಮತ್ತು ಕಾಚನಾಯಕನಹಳ್ಳಿ ಸರದಿನಲ್ಲಿ ಇವತ್ತು ಕನಗರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ 25 ಲಕ್ಷ ರೂಪಾಯಿ ಒಳಚರಂಡಿ ಕಾಮಗಾರಿಗಳನ್ನು ಚಾಲನೆ ನೀಡಿದ್ದಾರೆ. ಈ ಚಾಲನೆ ಕಾಮಗಾರಿ ಚಾಲನೆಗೆ ಆಗಮಿಸಿದಂಥ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಆರ್ ಕೆ ರಮೇಶಣ್ಣವ್ರಿಗೂ ಹಾಗೂ ಯನ್ನಗರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕೇಶವಣ್ಣವ್ರಿಗೂ ಹಾಗೂ ಹಾಲಿ ಅಧ್ಯಕ್ಷರಾದ ಮುನರತ್ನ ಮುನರಾಜರವ್ರಿಗೂ ಹಾಗೂ ಯನ್ನಗರ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಆಗಮಿಸಿದರು. ಹಾಗೂ ಈ ಕನಗರ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಸಾರ್ವಜನಿಕ ಬಂಧುಗಳಿಗೂ ಈ ಕಾಮಗಾರಿಗಳನ್ನು ಬೇಗ ಬೇಗ ಮುಗಿಸ್ಕೊಂಡು ಮುಂದಿನ ದಿನಗಳಲ್ಲಿ ಒಳಚರಂಡಿ ಕಾಮಗಾರಿ ಮುಗಿದ ತಕ್ಷಣ ನಾವು ರಸ್ತೆಗಳನ್ನ ಅಭಿವೃದ್ಧಿಪಡಿಸೋದಕ್ಕೆ ನಮ್ಮ ಯನ್ನಗರ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಮತ್ತು ಯನ್ನಗರ ಪಂಚಾಯಿತಿ ನಿಮ್ಮ ಜೊತೆಗಿರುತ್ತೆ ಅಂತ ಅವ್ರಿಗೆ ಹೇಳ್ತಾ ಆಗಲೇ ಕನಗರ ವ್ಯಾಪ್ತಿಯಲ್ಲಿ ಸುಮಾರು 30 ಲಕ್ಷ ರೂಪಾಯಿ ಕಾಮಗಾರಿಯನ್ನು ರಸ್ತೆ ಕಾಮಗಾರಿಯನ್ನು ಇವತ್ತು ಯನ್ನಗರ ಗ್ರಾಮ ಪಂಚಾಯಿತಿ ವತಿಯ ವರ್ಗ ಒಂದರಿಂದ ಹಾಕ್ಕೊಂಡಿದ್ರಿ. ಇನ್ನು ಮುಂದಿನ ದಿನಗಳಲ್ಲಿ ಒಳಚರಂಡಿ ಮುಗಿದ ತಕ್ಷಣ ರಸ್ತೆ ಅಭಿವೃದ್ಧಿ ಪಡಿಸಬೇಕಂತ ಯನ್ನಗರ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ನಿರ್ಧರಿಸಿರೋದ್ರಿಂದ ಮುಂದಿನ ದಿನಗಳಲ್ಲಿ ಎಲ್ಲ ರಸ್ತೆಗಳನ್ನು ಪೂರ್ಣ ಮಾಡಿ ಕೊಡ್ತೇವೆ ಅಂತ ಕನಗರ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಸಾರ್ವಜನಿಕರಿಗೂ ತಿಳಿಸ್ತೇವೆ. ಇವತ್ತಿನ ಕಾರ್ಯಕ್ರಮ ಮೊದಲನೇ ಹಂತದಲ್ಲಿ ಕನಗರ ಎ ಬ್ಲಾಕಲ್ಲಿ ಒಂದು ಮೊದಲನೇ ಹಂತದಲ್ಲಿ ಎಲ್ಲ ಸ್ಯಾನಿಟ್ರಿನ ವರ್ಕ್ ಎಲ್ಲ ಮುಕ್ತಾಯ ಮಾಡಿದ್ದಾರೆ. ಅದರ ಸಹಕಾರ ನಾವು ಕನಗರ ಅಸೋಸಿಯೇಷನ್ನು ಮತ್ತು ಯನ್ನಗರ ಪಂಚಾಯತಿಯಿಂದ ಮಾಡಿದ್ವಿ. ಈಗ ಬಿ ಮತ್ತು ಸಿ ಬ್ಲಾಕನ್ನು ತಗೊಂಡಿದ್ದೀವಿ. ಈ ಒಂದು ಬಿ ಬ್ಲಾಕ್ ಮತ್ತು ಸಿ ಬ್ಲಾಕಲ್ಲಿ ನಾವು ಕನಗರ ಅಸೋಸಿಯೇಷನಿಂದ ನಮ್ಮ ಖಜಾನ್ಸಿ ಆದಂಥ ಇವರು ನಮ್ಮ ಚಿನ್ಸ್ವಾಮಿ ಅವರು ಆಮೇಲೆ ನಮ್ಮ ಮಿತ್ರರೆಲ್ಲ ಎಲ್ಲರೂ ಸೇರಿ ನಾವು ನಮ್ಮ ಓನ ಮನೆಯಿಂದ ಅಂದರೆ ನಮ್ಮದು ಸ್ವಂತ ಹಣದಿಂದ ಅದು ಅಸೋಸಿಯೇಷನಿಂದ ನಾವು ಮಾಡೋದಕ್ಕೆ ಎಲ್ಲ ತೆಗೆದುಕೊಂಡಿದ್ದೀವಿ.